ಇವತ್ತು ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಈ ಸಂತೋಷನ ವಿವರಿಸಕ್ಕೆ ನನ್ನ ಹತ್ರ ಪದನೇ ಇಲ್ಲ. ಶತ್ರುಗಳನ್ನ ಸೋಲಿಸಿ ನಮ್ಮ ಬಾವುಟ ಆಡಿಸಿ ಸಂತೋಷ, ವರ್ಷ ಎಲ್ಲ ದುಡ್ದ ರೈತನಿಗೆ ಪಲಾಸಕ್ಕೆ ಸಂತೋಷ, ನನ್ನ ಗೆಳೆಯ ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಆಸೆ ಪೂರೈಸ್ತಾ. ಏ ಬೊಂಬೆ, ನಿನ್ನ ಆಸೆ ಏನು ಹೇಳೆ, ನಿನ್ನ ಇಷ್ಟ ಏನಂತ ಹೇಳೆ, ಅದೇನೇ ಆದರೂ ನಾನು ಪೂರೈಸ್ತೀನಿ. ಹಾ, ಇಷ್ಟು ವರ್ಷದಿಂದ ನೀವು ನಾನು ನಿನ್ನ ಇಷ್ಟಪಡ್ತೀನಿ ಅಂತ ಹೇಳ್ತಿದ್ರೆ ಹೊರತು ಒಂದು ದಿವಸನಾದ್ರೂ ನಾನು ನಿಮ್ಮನ್ನ ಇಷ್ಟಪಡ್ತೀನೋ ಇಲ್ವೋ ಅನ್ನೋದನ್ನ ತಿಳ್ಕೊಳಕಾದ್ರೂ ಪ್ರಯತ್ನ ಪಟ್ರ? ಹುಟ್ಟಿದ ಅಪ್ಪ ಅಮ್ಮ ನಿಮ್ಮನ್ನ ಅಳಿಯ ಅನ್ಕೊಂಡಾಗ್ಲೂ ನನ್ನ ಇಷ್ಟ ಕೇಳಲಿಲ್ಲ. ನಮ್ಮಪ್ಪ ನನ್ನ ಜೂಜಲ್ಲಿಟ್ಟು ಸೋತಾಗ್ಲೂ ನನ್ನ ಇಷ್ಟ ಕೇಳಲಿಲ್ಲ. ನನ್ನ ಹೆಸರಲ್ಲಿ ಸೇರಿದ ಊರ್ ಪಂಚಾಯತಿಲಿ ದೊಡ್ಡವರು ಕೂಡ ನಿನ್ನಿಷ್ಟ ಏನಮ್ಮ ಅಂತ ಕೇಳಲಿಲ್ಲ. ನನ್ನ ಗರ್ಭಗುಡಿಗೆ ಎಳ್ಕೊಂಡು ಹೋಗಿ ತಾಳಿ ಕಟ್ಟುವಾಗ ಕೂಡ ನೀವು ನನ್ನ ಇಷ್ಟ ಕೇಳಲಿಲ್ಲ. ಈಗ ಯಾಕೆ ನನ್ನ ಇಷ್ಟ ಕೇಳ್ತೀರಾ? ನನಗೆ ಅಲಂಕಾರ ಇಷ್ಟ ಇಲ್ಲ, ನನಗೆ ಈ ಅಲಂಕಾರನೂ ಇಷ್ಟ ಇಲ್ಲ, ನನಗೆ ಇದ್ಯಾವುದೂ ಇಷ್ಟ ಇಲ್ಲ. ನನಗೆ ಹಕ್ಕಿ ಹಾಗೆ ಹಾರಾಡ್ಬೇಕು ಅಂತ ಇಷ್ಟ. ನಗು ಹೂವಿನ ಮಧ್ಯೆ ಜೇನಿನ ಹಾಕಿರ್ಬೇಕು ಅಂತ ಇಷ್ಟ. ಚಂದ ಮಾಮನ ಬೆಳಕಲ್ಲಿ ಕುಣಿದಾಡ್ಬೇಕು ಅಂತ ಇಷ್ಟ. ಈ ನನ್ನ ಇಷ್ಟ ನೀವು ಯಾವತ್ತೂ ಕೇಳಲಿಲ್ಲ, ನನ್ನ ಇಷ್ಟದಾಗಿ ಇರೋದಕ್ಕೂ ಬಿಡ್ಲಿಲ್ಲ. ಈಗ ಯಾಕ್ರಿ ನನ್ನ ಇಷ್ಟ ಕೇಳ್ತಿದ್ದೀರಾ? ಹೆಣ್ಣು ಅಂದ್ರೆ ಗಂಡನ್ ತಾಳಕ್ ತಕ್ಕ ಕುಣಿಯೋ ಬೊಂಬೆ ತಾನೆ. ನಿಮ್ಮ ಇಷ್ಟದ ಹಾಕೊಂಡ್ಸಿ ನಿಮಗ್ ಬೇಕಾದ್ ಮಾಡ್ಕೊಳ್ಳಿ, ನನ್ನ ಇಷ್ಟ ಯಾಕ್ರಿ ಕೇಳ್ತೀರಾ? ನನ್ನ ಇಷ್ಟ ಯಾಕ್ರಿ ಕೇಳ್ತೀರಾ? ಹೌದು ಕಣೆ, ನಾನು ತಪ್ಪಾಗ್ಬಿಟ್ಟೆ. ನಾನು ಇಷ್ಟಪಟ್ಟವಳು ನನ್ನನ್ನು ಇಷ್ಟಪಡ್ತಾಳಂತ ಕೇಳಿದೆ, ತಪ್ಪಾಗ್ಬಿಟ್ಟೆ. ನನಗೆ ಕ್ಷಮಿಸ್ಬಿಡು. ನಿನ್ನೆ ನಾನು ಅವ್ರ ಹತ್ರ ಹಾಗೆ ಮಾತಾಡಿದ್ದು ತಪ್ಪ? ಹೌದಮ್ಮ, ನೀನು ಮಾಡಿದ ತಪ್ಪು. ನಮ್ಮಂತವ್ರ ಕಷ್ಟನ್ ಕೇಳಿ ಕೇಳಿ ಕಲ್ಲಾಗಿರೋನ್ ಹತ್ರ ತಪ್ಪು ಸರಿ ವಿಚಾರಿಸ್ತಿದೆಯಲ್ಲ, ಅದೇ ದೊಡ್ಡ ತಪ್ಪು. ನೋಡಮ್ಮ, ನಾನೆಲ್ಲೋ ಇದ್ದೆ, ಯಾತಕ್ಕೂ ಇಲ್ಲಿಗೆ ಬಂದೆ. ನಿಮ್ಮಿಬ್ಬರ ಮದುವೆ ನೋಡಿದೆ, ತುಂಬಾ ಸಂತೋಷಪಟ್ಟೆ. ಆದ್ರೀಗ ಗಂಡ ಹೆಂಡತಿ ವಿಷಯದಲ್ಲಿ ಮೂರನೆಯವರು ತಲೆ ಹಾಕಬಾರದು. ಆದರೂ ನಾ ಮಾತಾಡ್ತಿರೋದು ಯಾಕೆಂದ್ರೆ ನನ್ನ ಶಿವ ಪ್ರೀತಿಗೆ, ಸ್ನೇಹಕ್ಕೆ, ದೇಶಕ್ಕೆ ದೋಖ ಮಾಡೋನಲ್ಲ ಅನ್ನೋ ನಂಬಿಕೆ ನನಗಿದೆ. ಶಿವ ನನ್ನ ಮನಸಾರೆ ಪ್ರೀತಿಸ್ತಾನೆ,
ಮನಸಾರೆ ಆರಾಧಿಸುತ್ತಾನೆ. ನಿಮ್ಮಿಬ್ಬರ ಸಮಸ್ಯೆ ಇಷ್ಟೇನಮ್ಮ, ಒಬ್ಬರು ಹೂವಿನ ಹಾಗಿರೋದು, ಇನ್ನೊಬ್ಬರು ಮುಳ್ಳಿನ ಹಾಗಿರೋದು. ಆ ಮುಳ್ಳನ್ನು ನೋಡಿ ನೀನು ಭಯ ಪಡೋದು, ಮುಳ್ಳು ಹೊರಟಾಗಿರೋದೆ ಹೂವನ್ನ ಕಾಪಾಡೋಕ್ಕಮ್ಮ. ಮುಳ್ಳಿಲ್ಲದೆ ಹೂವಿಗೆ ಬದುಕೋಕ್ಕಾಗಲ್ಲ, ಹೂವಿಲ್ಲದೆ ಮುಳ್ಳು ಇರೋಕೆ ಸಾಧ್ಯ ಇಲ್ಲ. ಈ ಸತ್ಯ ನಿಂಗೆ ಅರ್ಥ ಆದರೆ ಶಿವನ ಪ್ರೀತಿನೂ ನಿಂಗೆ ಅರ್ಥ ಆಗುತ್ತೆ, ಅವನ ಬಂಗಾರದ ಬೊಂಬೆಗೆ ಜೀವನ ಬರುತ್ತೆ. ಬರ್ತೀನಿ.